ಹಾಯ್ ಫ್ರೆಂಡ್ಸ್, ಈ ವಿಡಿಯೋನ ಯಾರು ನೋಡತ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂಥ ಇವತ್ತಿನ ಒಂದು ವಿಡಿಯೋ ಏನು ಭಾಳ ಇಂಪಾರ್ಟೆಂಟ್ ಐತಿ. ಇದನ್ನು ಯಾಕೆ ಮಾಡತ್ತಾನೆ ಅಂತಂದ್ರೆ ಇಲ್ಲಿ ತೋರಿಸ್ತಾನೆ ನೋಡಿ ನಿಮ್ಗೆ. ಈಗ ಆಲ್ರೆಡಿ ನನ್ನ ಕಡೆ 2 ಫೋನ್ ಅದಾವೆ. ಒಂದು ವಿಡಿಯೋ ಮಾಡತ್ತಾನೆ, ಅದು ಫೋನಿಗೆ ಒಂದು ಗೌರ್ಮೆಂಟ್ ಕಡೆಯಿಂದ ಒಂದು ಅಲರ್ಟ್, ಒಂದು ನೋಟಿಫಿಕೇಶನ್ ಬಂತು. ಹಾಗಾಗಿ ಇಲ್ಲಿ ಇನ್ನೊಂದು ಫೋನ್ ಐತಿ, ಇಲ್ಲಿ ಕಾಣ್ತೈತಿ, ಇಲ್ಲಿ ನೋಡ್ಬೋದು. ಇಲ್ಲಿ ಈ ಫೋನಿಗೂ ಒಂದು ನೋಟಿಫಿಕೇಶನ್ ಅಲರ್ಟ್ ಅಂತ ಬಂತು. ಇದು ಭಾರತ ಸರ್ಕಾರದಿಂದನೇ ಕಳಿಸ್ಯಾರ. ಇದು ಮೆಸೇಜ್ ಆಲ್ಮೋಸ್ಟ್ ಅಲ್ಲ ಎಲ್ಲರ ಫೋನಿಗೂ ಬರತ್ತೈತಿ. ಈ ಮೆಸೇಜ್ ಬರೋಣ ಒಮ್ಮೆ ನಾವೊಂದು ಬೇರೆ ಕೆಲಸದ ಮ್ಯಾಗಿದ್ನಿ, ಎಲ್ಲ ಫೋನೆಲ್ಲ ಸೈಡ್ ಇಟ್ಟು ಕೆಲಸ ಮಾಡ್ಕೊತ ನಿಂತಾಗ ಈ ಒಂದು ವಿಡಿಯೋದ ಈ ಒಂದು ನೋಟಿಫಿಕೇಶನ್ದ ಒಂದು ಅಲರ್ಟ್ ಬೀಪ್ ಸೌಂಡ್ ಬಂತ. ಭಾಳ ಒಂದಿಲ್ಲ ಅಂತಂದು 30 ಸೆಕೆಂಡ್ ಅದು ಬಂತ, ಒಂದು ನಿಮಿಷದ ಮಟ್ಟ ಬೀಪ್ ಸೌಂಡ್ ಬಂತ. ಟುಯಿ ಅಂತ ಬಂತ. ಅದು ಏನಪ್ಪ ಅಂತ ನಾ ಬಂದು ನೋಡಾಕತ್ನಿ. ಅದು ನಂಗೆ ಒಮ್ಮೆ ಏನಿಸ್ತಿ ನನ್ನ ಫೋನ್ ಯಾರು ಹ್ಯಾಕ್ ಮಾಡತ್ತಾರೇನೋ ಇಲ್ಲ ಏನಾಗತ್ತೈತಿ ನನ್ನ ಫೋನಿಗೆ ಅಂತೇಳಿ ನನಗೆ ಗೊತ್ತಾಗಲಿಲ್ಲ, ಕನ್ಫ್ಯೂಸ್ ಆಗೈತೆ. ಸೊ ಅದ್ರ ಬಗ್ಗೆ ನಾ ಗೂಗಲ್ದಾಗ ಸರ್ಚ್ ಮಾಡಿ ನೋಡಿದಾಗ ಏನಿತ್ತರದ್ದು ಮಾಹಿತಿ ಅಂತೇಳಿದು ನೋಡಿದಾಗ ನಂಗೆ ತಿಳಿತು. ಏನು ಭಯ ಪಡೋದು ಏನಿಲ್ಲ ಈ ವಿಡಿಯೋ ಒಳಗೆ. ಅದನ್ನು ಯಾಕೆ ಕಳ್ಸಾಕತ್ತಾರ ಅನ್ನೋದು, ಮತ್ತು ಇದನ್ನು ಎಲ್ಲರ ಫೋನಿಗೆ ಬರ್ತೈತೋ ಇಲ್ಲೋ, ಮತ್ತು ಎಲ್ಲರ ಫೋನಿಗೆ ಇವತ್ತೇ ಬಂದೈತೋ ನೋಟಿಫಿಕೇಶನ್ ಅಂತೇಳಿ ನನಗೂ ಅಷ್ಟು ಗೊತ್ತಿಲ್ಲ. ಬಟ್ ನನ್ನ ಫೋನಿಗೆ ಎಷ್ಟು ಬಂತು. ಈಗ ನಮ್ಮ ಮನ್ಯಾಗ ಅದಾವ ಫೋನ್ಗಳು ಅದಾವ್ರೆ, ಬಟ್ ಅವ್ರ ಫೋನಿಗೆ ಏನು ಬಂದಿಲ್ಲ. ನನ್ನ ಫೋನಿಗೆ 2 ಫೋನಿಗೆ ಬಂದು ಒಂದು ನೋಟಿಫಿಕೇಶನ್ ಬಂತದ. ನೋಟಿಫಿಕೇಶನ್ ಬರೋಣ ಏನಿದು, ಏನು ನನ್ನ ಫೋನಿಗೆ ಅಟ್ಟೆ ಯಾಕೆ ಬರತೈತಿ, ಏನು ಬೇರೆದವ್ರ ಫೋನಿಗೆ ಯಾಕೆ ಬಂದೈತೋ ಇಲ್ಲೋ ಅಂತ ಕೇಳಿ ತಿಳ್ಕೊಂಡಾಗ ನಂಗೆ ಗೊತ್ತಾಯ್ತು ಆಲ್ಮೋಸ್ಟ್ ಆಲ್ ಯಾರ ಫೋನಿಗೆ ಬಂದಿಲ್ಲ. ಒಂದಿಷ್ಟು ಮಂದಿ ಫೋನಿಗೆ ಬಂದಾವ ಇವು. ಏನು ಈ ನೋಟಿಫಿಕೇಶನ್ ಬಂದ್ರೆ ಭಯ ಪಡುವಂಥದ್ದು ಏನು ಇಲ್ಲ. ಯಾಕಂತಂದ್ರೆ ಇದನ್ನು ಯಾರು ಹ್ಯಾಕು ಮಾಡಿಲ್ಲ, ನಿಮ್ಮ ಫೋನ್ ಎಲ್ಲ ಸೇಫ್ ಇರ್ತೈತಿ. ಬಟ್ ಇದೊಂದು ನೋಟಿಫಿಕೇಶನ್ ಉದ್ದೇಶ ಏನಂತಂದ್ರೆ, ಈಗ ಏನು ನಮ್ಮ ಭಾರತ ಸರ್ಕಾರ ಐತಲ್ಲ, ಅವ್ರದ್ದು ಎಲ್ಲರೂ ಫೋನಿಗೆ ಒಂದು ಇದನ್ನು ಕಳಿಸಿದಾರ. ಇದು ಏನಪ್ಪ ಅಂತಂದ್ರೆ ನಿಮ್ಗೆ ಏನೆಲ್ಲ ಸೇಮ್ ಇದೇ ಟೈಪ್ ಬರ್ತೈತಿ ನೋಟಿಫಿಕೇಶನ್. ಇದು ಬಂತಂದ್ರೆ ಭಯ ಪಡೋ ಉದ್ದೇಶ ಏನಿಲ್ಲ. ಮತ್ತು ಎದಕ್ಕೆ ಕಳಿಸ್ಯಾರ ಅಂತಂದ್ರೆ, ನಮ್ಮ ದೇಶದ ಒಂದು ಮುಂದಿನ ಒಂದು ಫ್ಯೂಚರ್ ಸಂಬಂಧ ಈ ನೋಟಿಫಿಕೇಶನ್ ಕಳಿಸ್ಯಾರ ಎಲ್ಲರೂ ಫೋನ್ಗಳಿಗೂ. ಅಂದ್ರೆ ಅದನ್ನು ಟೆಸ್ಟ್ ಮಾಡತ್ತಾರ ಅವ್ರು, ಅದನ್ನ ವರ್ಕ್ ಆಕತ್ತೋ ಇಲ್ಲೋ ಅಂತೇಳಿ. ಇದು ಎದ್ರ ಸಂಬಂಧ ಟೆಸ್ಟ್ ಮಾಡತ್ತಾರೋ ಮತ್ತು ಎದ್ರ ಸಂಬಂಧ ಇದನ್ನು ಎಲ್ಲರ ಫೋನಿಗೆ ಕಳ್ಸತ್ತಾರೋ ಅನ್ನೋದನ್ನು ನಾನು ನಿಮಗೆ ಹೇಳ್ತೇನೆ. ಇದು ಏನಂತಂದ್ರೆ, ನಾ ಸರ್ಚ್ ಮಾಡಿದಾಗ ಗೂಗಲ್ದಾಗ ಬಂದಿದ್ದ ಮಾಹಿತಿ ಪ್ರಕಾರ ನಾ ಹೇಳ್ತೇನೆ ನಿಮ್ಗೆ. ಅದು ಕರೆನೋ ಸುಳ್ಳು ನನಗೆ ಗೊತ್ತಿಲ್ಲ. ಈಗೀಗ ಏನು ಅಪ್ಡೇಟ್ ಮಾಡಿದ ಪ್ರಕಾರ ಹೋದ್ರೆ ಇದು ನಮ್ಮ ಮುಂದಿನ ಫ್ಯೂಚರ್ದ ಏನೈತಲ್ಲ, ಇದಕ್ಕೆ ಇದು ಅಲರ್ಟ್ ಬೀಪ್ ಸೌಂಡ್ ಬರ್ತೈತಿ. ಬೀಪ್ ಸೌಂಡ್ ಬಂದಾಗ ಒಂದು 2 ನಿಮಿಷ ಹೆದರು ಅಂತದ್ದು ಏನೂ ಇಲ್ಲ. ಯಾಕಂತಂದ್ರೆ ಜನ ಏನಂತಾರು, ಈಗ ಒಮ್ಮೆ ಫೋನಿಗೆ ಟುಯಿ ಏನು ಸೌಂಡ್ ಬರೋಣ, ಒಂದು ಸ್ವಲ್ಪ ಬೀಪ್ ಸೌಂಡ್ ಏನು ಮಾಡಿದ್ರು ವರ್ಕ್ ಆಗೋಲ್ಲ, ಮತ್ತು ಹೆಂಗಿದು ಇನ್ನು ಬೀಪ್ ಸೌಂಡ್ ಬರತ್ತಂತ ಭಯ ಪಡೋದು ಏನಿಲ್ಲ. ಯಾಕಂತಂದ್ರೆ ಇದು ಬೀಪ್ ಸೌಂಡ್ ಬಂದ್ರೆ ಅಲ್ಲೇ ಓಕೆ ಅಂತ ಇರ್ತೈತಿ. ಓಕೆ ಅದನ್ನು ಒಮ್ಮೆ ಓದಿದ್ರೆ ನಿಮಗೆ ತಿಳಿತದೆ. ಒಮ್ಮೆ ಮತ್ತು 2 ಸತ ನೋಟಿಫಿಕೇಶನ್ ಬರ್ತಾವೆ. ಒಮ್ಮೆ ಕನ್ನಡದಾಗ ಬರ್ತೈತಿ, ಒಮ್ಮೆ ಇಂಗ್ಲೀಷ್ದಾಗ ಬರ್ತೈತಿ. ನನಗೆ ಒಂದು ಫೋನ್ಯಾಗ ಏನಾಯ್ತು, ಅದು ನೀವು ವಿಡಿಯೋ ಮಾಡತ್ತಲ್ಲ, ಈ ಫೋನ್ ಒಳಗೆ ಏನಾಯ್ತು ಒಮ್ಮೆ 2 ಸತ ಬಂದವು, ಕನ್ನಡದಾಗ ಒಮ್ಮೆ ಇಂಗ್ಲೀಷ್ನಾಗ. ಈ ಫೋನ್ಯಾಗ ಏನೈತಿ, ಈ ಫೋನ್ಯಾಗ ಒಮ್ಮೆ ಕನ್ನಡದಾಗ ಬಂತು, ಒಮ್ಮೆ ಇಂಗ್ಲೀಷ್ನಾಗ ಬಂತು. 2 ಸತ ನೋಟಿಫಿಕೇಶನ್ ಬರ್ತಾವ. ಮತ್ತು ಏನು ಅದು ಕೀಪ್ಯಾಡ್ ಫೋನ್ಗಳಿಗೆ ಬರ್ತಾವಲ್ಲ ನನಗೆ ಗೊತ್ತಿಲ್ಲ. ಬಟ್ ಇವು ಆ್ಯಂಡ್ರಾಯ್ಡ್ ಸೆಟ್ಗಳಿಗೆ, ಐಫೋನ್ಗೆ ಇವಕ್ಕೆಲ್ಲಕ್ಕೂ ನೋಟಿಫಿಕೇಶನ್ ಬರ್ತಾವೆ ಕಂಪಲ್ಸರಿ. ಬಟ್ ಇವತ್ತು ಬರ್ಲಿಕ್ಕೂ ನಾಳೆ ಬರ್ತಾವೆ ಅಂತೇಳಿ ನನಗೆ ಅನಿಸ್ತೈತಿ. ನನ್ನ ಫೋನಿಗೆ ಮಾತ್ರ 2ಕ್ಕೂ ಬಂದು. ಹಂಗೆ ನಾನು ಬೇರೆ ಫ್ರೆಂಡ್ಸನ್ನದು ಕಾಲ್ ಮಾಡಿ ಕೇಳಿದಾಗ ಒಬ್ಬೊಬ್ರಿಗೆ ಬಂದಾವ, ಒಬ್ಬೊಬ್ರಿಗೆ ಬಂದಿಲ್ಲ. ಇದು ಉದ್ದೇಶ ಏನಂತಂದ್ರೆ, ಮುಂದೆ ನಮ್ದು ಫ್ಯೂಚರ್ ಒಳಗೆ ಏನಾರ ಭೂಕಂಪ, ಸುನಾಮಿ ಏನೋ ಒಂದು ಪ್ರವಾಹ ಅದು ಆಗಾಕತ್ರ ಇದು ಅಲರ್ಟ್ ಕೊಡ್ತಾರೆ ಅವರು ಮುಂಚೆನೇ. ಒಂದು ನಮ್ದು ಏನಿರ್ತದಲ್ಲ, ನಮ್ಮ ಸರ್ಕಾರದವರು ಇದನ್ನ ಅಲರ್ಟ್ ಮಾಡಿಬಿಡ್ತಾರೆ ಒಂದು 2-3 ದಿವಸದ ಮೊದಲು. ಅಂದರೆ ಈಗಂತಲ್ಲ, ಅದನ್ನ ಟೆಸ್ಟ್ ಮಾಡತ್ತಾರ. ಈಗ ಅವ್ರು ವರ್ಕ್ ಆಕತ್ತೋ ಇಲ್ಲೋ ಅಂತೇಳಿ ಟೆಸ್ಟ್ ಮಾಡತ್ತಾರ. ಮುಂದೆ ಏನಾರ ಹಿಂಗೆ ಭೂಕಂಪ, ಸುನಾಮಿ, ಸುಂಟರಗಾಳಿ ಇವು ಏನಾರ ಪ್ರವಾಹದು ಆಗುವಂಥ ಸಂದರ್ಭ ಏನಾರ ಮುನ್ಸೂಚನೆ ನಮ್ಗೆ ಗೊತ್ತಾರ, ಅದನ್ನು ಒಂದು 2-3 ದಿವಸ ಮೊದಲೇ ಇದನ್ನು ಅಲರ್ಟ್ ಮಾಡಿಬಿಡ್ತಾರ ಅವರು. ಅದನ್ನು ಅವಾಗ ವರ್ಕ್ ಆಕತ್ತಿಲ್ಲೋ ಅನ್ನೋ ಕಾರಣಕ್ಕೆ ಈಗ ಅದನ್ನು ಟೆಸ್ಟ್ ಮಾಡತ್ತಾರೋ. ಭಯ ಪಡುವಂಥದ್ದು ಏನಿಲ್ಲ. ಮತ್ತು ನಿಮ್ಮ ಫೋನ್ಗಳು ಎಲ್ಲ ಸೇಫ್ ಇರ್ತಾವೆ, ಏನು ಹ್ಯಾಕೋದು ಆಗಿರಲ್ಲ. ಮತ್ತು ಏನು ಪ್ರಾಬ್ಲಮ್ ಇರಲ್ಲ ನಿಮ್ಮ ಫೋನಿಗೆ. ಅದನ್ನು ಓಕೆ ಅಂತ ಕೊಟ್ಟರೆ ಅದನ್ನು ಒಮ್ಮೆ ಓದ್ರಿ. ಒಂದು ಕನ್ನಡದಾಗ ಬರ್ತೈತಿ, ಒಮ್ಮೆ ಓದ್ರಿ. ಇಂಗ್ಲೀಷ್ನಾಗ ಬರ್ತೈತಿ, ಇಂಗ್ಲೀಷ್ನಾಗೂ ಓದ್ರಿ.
ಅಂದರೆ 2 ಸಲ ಯಾಕೆ ಕಳಿಸ್ಯಾರ ಅಂತಂದ್ರೆ ಒಬ್ಬೊಬ್ಬರಿಗೆ ಇಂಗ್ಲೀಷ್ನಾಗ ಓದಕ್ಕೆ ಗೊತ್ತಾಕತಿ, ಒಬ್ಬೊಬ್ರಿಗೆ ಗೊತ್ತಾಗೋಲ್ಲ. ಹಂಗೆ ಕನ್ನಡದವ್ರಿಗೆ ಎಲ್ಲ 2 ಸಲ ಕನ್ನಡನೂ ಕಳಿಸೋರು ಅನುಕೂಲ ಆಕತ್ತಂತೆ 2 ಕಳಿಸ್ತಾರೆ ನೋಟಿಫಿಕೇಶನ್. ಅದನ್ನು ನೀವು ನೋಡ್ರಿ, ನೋಡಿ ಕಾಸ ಅದನ್ನು ಓಕೆ ಕೊಡ್ರಿ, ನಿಮಗೂ ಗೊತ್ತಾಕೈತಿ. ಗೊತ್ತಿಲ್ಲದ ನೀವು ಗೂಗಲ್ದಾಗ ಸರ್ಚ್ ಮಾಡಿ ನೋಡ್ರಿ. ಇದರಿಂದ ಏನು ಪ್ರಾಬ್ಲಮ್ ಇಲ್ಲ. ಮುಂದೆ ನಮ್ಮ ಫ್ಯೂಚರ್ದ ನಮ್ದು ಏನು ಜನ್ರೇಷನ್ ಮುಂದೆ ಏನಾರ ಹಂಗೆ ಭೂಕಂಪ ಸುನಾಮಿ ಆಗುವಂಥ ಸಂದರ್ಭದಲ್ಲಿ ಇವು ಮೊದಲ ಒಂದು ನೋಟಿಫಿಕೇಶನ್ ಬಿಟ್ಬಿಡ್ತಾರೆ. ಅಂದ್ರೆ ಸೇಫ್ ಇರಲಿ ಜನ ಅನ್ನೋ ಕಾರಣಕ್ಕೆ ಇದನ್ನು ನೋಟಿಫಿಕೇಶನ್ ಮೊದಲೇ ಬಿಡತ್ತಾರ. ಅದ್ರ ಸಂಬಂಧ ಇದನ್ನು ಹಿಂಗೆ ಬಂದರೆ ಇದನ್ನು ಓಕೆ ಅಂತ ಕೊಡ್ರಿ. ನಿಮ್ಮ ಮೊಬೈಲ್ ಬ್ಲಾಸ್ಟ್ ಆಗೋಲ್ಲ, ಮತ್ತು ಏನೋ ಪ್ರಾಬ್ಲಮ್ ಆಗೋಲ್ಲ, ಬೇರೆ ನಿಮ್ಮ ಮೊಬೈಲ್ ಹ್ಯಾಕ್ ಆಗೋಲ್ಲ. ಅದ್ರ ಸಂಬಂಧನ ಇದನ್ನು ಹೇಳತ್ತಾನ ನಾನು ನಿಮ್ಗೆ. ಅಂದ್ರೆ ಅಂಜುವಂಥದ್ದು ಏನೂ ಇಲ್ಲ, ಏನು ಪ್ರಾಬ್ಲಮ್ ಆಗೋಲ್ಲ ಅಂಥೇಳಿ ನಾನು ನಿಮ್ಗೆ ಈ ಸುದ್ದಿ ಹೇಳತ್ತಾನೆ. ಇದು ಸೌಂಡ್ ಏನೈತಲ್ಲ ಸೇಮ್ ಹಿಂಗೆ ಬರ್ತೈತಿ, ಬೀಪ್ ಸೌಂಡ್ ಬರ್ತೈತಿ. ಒಂದು 30 ಸೆಕೆಂಡದ್ದು ಇಲ್ಲ 60 ಸೆಕೆಂಡದ್ದು ಬೀಪ್ ಸೌಂಡ್ ಪುಯ್ ಅಂತ ಬರ್ತೈತಿ. ಅದು ಬಂತಂದ್ರೆ ಅದನ್ನು ಓಕೆ ಅಂತ ಕೊಟ್ಬಿಡ್ರಿ, ಏನು ಪ್ರಾಬ್ಲಮ್ ಆಗೋಲ್ಲ ಅಂತೇಳಿ ಹೇಳಿ ಈ ವಿಡಿಯೋ ನನಗೆ ಮತ್ತು ಈ ಸುದ್ದಿ ಈ ಸಂದೇಶ ನನಗೆ ಹೆಂಗೆ ತಿಳಿತು ಅಂತಂದ್ರೆ, ನಾನು ಮೊಬೈಲ್ಗೆ ಬಂದಾಗ ನಾ ಗೂಗಲ್ದಾಗ ಸರ್ಚ್ ಮಾಡಿ ನೋಡೀನಿ ಏನಪ್ಪ ಇದು ಎಮರ್ಜೆನ್ಸಿ ಅಲರ್ಟ್ ಅಂತೇಳಿ ಒಂದು ನೋಟಿಫಿಕೇಶನ್ ಬರೋಣ. ನಂಗೆ ಏನಂತ ಗೊತ್ತಾಗಲಿಲ್ಲ. ನನಗೆ ಏನಾಯ್ತು ನನ್ನ ಫೋನಿಗೆ ಅಂತ ನನಗೆ ಅನ್ಸೋಕ್ಕಾಯ್ತು. ಒಂದು 2 ಫೋನ್ ಇದ್ದು 2 ಫೋನ್ಗೂ ಒಮ್ಮೆ ಬರೋದಕ್ಕೆ ನನಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಅದಕ್ಕೆ ಚೆಕ್ ಮಾಡಿ ನೋಡಿದಾಗ ಗೊತ್ತಾಯ್ತು ನನಗೆ ಹಿಂಗಂತೇಳಿ. ಇದು ಭಾರತ ಸರ್ಕಾರದಿಂದನೇ ಬಂದೈತೆ, ಏನು ಪ್ರಾಬ್ಲಮ್ ಆಗೋಲ್ಲ ಅಂತೇಳಿ ಇದ್ರಾಗ ಫಸ್ಟ್ವಾಗಿ ಮಾಹಿತಿನೂ ಕೊಟ್ಬಿಟ್ಟಾರೆ. ಅದನ್ನು ನೋಡಿ ಕಾಸ ನಂಗೆ ಬಂದಿದ್ದು ಇದು 12/10/2023 11 ಗಂಟೆಗೆ ಬಂದದ್ದು. ಕರೆಕ್ಟ್ 11 ಗಂಟೆಗೆ ಬಂದೈತಿ. ಆ ಫೋನ್ಯಾಗೆ ಎಷ್ಟು ಗಂಟೆಗೆ ಬಂತಂತಂದ್ರೆ 12/10/2023 ಅದು ಕರೆಕ್ಟ್ ಅದು 12 ಗಂಟೆಗೆ ಬಂದೈತೆ ಅದಕ್ಕೆ ನೋಟಿಫಿಕೇಶನ್. ಅದನ್ನೆಲ್ಲ ನನಗೆ ಗೂಗಲ್ದಾಗ ನೋಡಿ ಕಾಸ ಒಂದು ಮಾಹಿತಿ ತಿಳಿದಾಗನ ಇದು ನನಗೆ ಗೊತ್ತಾಗೈತಿ, ಇದು ಗೌರ್ಮೆಂಟಿಂದ ಕಳಿಸ್ಯಾರ ಅಂತೇಳಿ. ಇದರಿಂದ ಏನು ಪ್ರಾಬ್ಲಮ್ ಇಲ್ಲ, ಏನು ಭಯ ಪಡುವಂಥದ್ದಿಲ್ಲ, ಅಂಜಾಕೆ ಹೋಗ್ಬೇಡ್ರಿ. ಹಂಗೆ ಅದು ಬಂತಂದ್ರೆ ಓಕೆ ಕೊಟ್ಟು ಕಾಸ ಕ್ಲಿಯರ್ ಅಂತ ಒಮ್ಮೆ ಓದಿ ಕಾಸ ಕ್ಲಿಯರ್ ಮಾಡಿಬಿಡ್ರಿ. ನಿಮ್ಮ ಮನ್ಯಾಗ ಎಷ್ಟು ಫೋನ್ಗಳು ಇರ್ತಾವಲ್ಲ ಅವ್ರಿಗೆಲ್ಲನೂ ಬರ್ತೈತಿ. ಮತ್ತು ನಿಮ್ಮ ರಿಲೇಟಿವ್ದಾಗ ಯಾರಿಗಾರ ಅಂದ್ರೆ ಗೊತ್ತಿಲ್ಲ, ಒಂದಿಷ್ಟು ಜನ ಫೋನ್ ತೊಗೊಂಡಿರ್ತಾರೆ ಪಾಪ, ಅವ್ರಿಗೆ ಅಷ್ಟು ಫೋನಿನ ಬಗ್ಗೆ ಮಾಹಿತಿ ಇರೋದಿಲ್ಲ. ಅದೇನಾರ ಬೀಪ್ ಸೌಂಡ್ ಬರೋಣ ಅಂಜೆ ಏನೋ ಬ್ಲಾಸ್ಟ್ ಆಕೈತಿ ಹಂಗೆ ಆಕೈತಿ ಅನ್ನೋ ಕಾರಣಕ್ಕೆ ಅವ್ರು ಫೋನ್ಗೇನು ಎಲ್ಲಿ ಒಗಿಬಾರ್ದು, ಮತ್ತು ಏನಾಗ್ತೋ ಇದಕ್ಕೆ ಅಂತೇಳಿ. ಅದಕ್ಕೆ ಎಲ್ಲರಿಗೂ ಶೇರ್ ಮಾಡಿಬಿಟ್ರಿ ಆದಷ್ಟು. ಇದರಿಂದ ಏನು ಪ್ರಾಬ್ಲಮ್ ಆಗೋಲ್ಲ, ಓಕೆ ಐತಿ. ಇದು ಮುಂದಿನ ಫ್ಯೂಚರ್ ಸಂಬಂಧ ನಮ್ಮ ಭಾರತ ಸರ್ಕಾರ ಮಾಡೈತೆ ಅಂತ ಹೇಳಿ ಕಾಸ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.